presenting you Kodaikanal city. ನಾವಿವಾಗ ಬಂದಿರೋದು ಗ್ರೀನ್ ಪ್ಯಾಸ್ಚರ್ಸ್ ಬೈ ದ ಹಿಲ್ ಕಂಟ್ರಿ ಅಂತ ಒಂದು ರೆಸಾರ್ಟ್ ಅಲ್ಲಿ. ಸೊ ವ್ಯೂ ಪಾಯಿಂಟ್ ನೋಡಿ ಹೆಂಗಿದೆ. ಅಂಡ್ ನೀವು ರೆಸಾರ್ಟ್ಸ್ ತುಂಬಾ ನೋಡಿದಂದ್ರೆ ಲಾನ್ ಅಲ್ಲಿ ಕವರ್ ಆಗಿದೆ. ಈ ಸೀನಿಕ್ ವ್ಯೂನ ನೋಡಕ್ಕೇನೆ ವರ್ತ್ ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರನೇ ಯಾವ್ದು ಬೇರೆ ರೆಸಾರ್ಟ್ಸ್ ಯಾವ್ದು ನೋಡಿಲ್ಲ, ಇದೇ ಚೆನ್ನಾಗಿತ್ತು. ಈ ರೆಸಾರ್ಟ್ ನೀವು ಬರ್ಬೇಕಂದ್ರೆ ನಾನು ಡೀಲಕ್ಸ್ ಸ್ವೀಟ್ ರೂಮ್ ತಗೊಂಡಿದ್ದು. ಅದು ಒಂದು 9,000 rupees ಆಯ್ತು ಫಾರ್ ಅ ಡೇ. ಸಿಂಗಲ್ ರೂಮ್ ಅಂಡ್ ಬೆಡ್ರೂಮ್ ಎರಡೂ ಇತ್ತು. ಅಂಡ್ ಹೀಟರು ಕೊಡ್ತಾರೆ ಅಲಾಂಗ್ ವಿತ್ ದಟ್ ಕಾಂಪ್ಲಿಮೆಂಟರಿ ಡಿನ್ನರ್. ಡಿನ್ನರ್ ವಾಸ್ ಆಲ್ಸೋ ವೆರಿ ಗುಡ್. ಇಟ್ ಹ್ಯಾಸ್ ದ ಗುಡ್ ಕ್ವಾಲಿಟಿ, ಚೆನ್ನಾಗಿತ್ತು. ಆದ್ಮೇಲೆ ರಾತ್ರಿ ಹೊತ್ತು ಅಲ್ಲಿರೋ ಲೈಟ್ಸ್ ಎಲ್ಲ ಲೈಟ್ ಆಗಿರುತ್ತೆ. ಅದ್ರ ಮಧ್ಯದಲ್ಲಿ ನೀವು ನಿಂತ್ಕೊಂಡು ನೋಡಿದ್ದಂದ್ರೆ ಬ್ಯೂಟಿ ಸೂಪರ್ ಆಗಿತ್ತು. ಸೊ ನೈಟ್ ಅಲ್ಲೂ ಸೀನ್ ಚೆನ್ನಾಗಿದೆ, ಡೇ ಟೈಮ್ ಅಲ್ಲೂ ಚೆನ್ನಾಗಿದೆ. ಫ್ಯಾಮಿಲಿ ಜೊತೆ ಬಂದ್ರೆ ದಿಸ್ ಇಸ್ ಅ ಗುಡ್ ಪ್ಲೇಸ್ ಅಂತ ಹೇಳ್ಬೋದು. ಅಂಡ್ ಇಲ್ಲಿರೋ ಸ್ಟಾಫ್ ಅನ್ನು ಚೆನ್ನಾಗಿ ನೋಡ್ಕೊಂಡ್ರು. ಅಂಡ್ ವಾಟ್ ಎವರ್ ಫೀಚರ್ಸ್ ಆರ್ ಕನ್ವೀನಿಯನ್ಸ್ ಯು ವಾಂಟ್ ಕೇಳಿದಂದ್ರೆ ಪ್ರಾಂಪ್ಟ್ ಆಗಿ ನಿಮ್ಮ ರೂಮಿಗೆ ಬಂದು ಸೇರುತ್ತೆ. ಅಂಡ್ ಸಿ ದ ಕಾಟೇಜಸ್. ಸೊ ಆ್ಯಕ್ಚುಲಿ ನೈಟ್ ಟೈಮಲ್ಲಿ ಅಲ್ಲಿ ಬಾನ್ ಫೈರ್ ಹಾಕಿದ್ರು. ನಾನು ಮಿಸ್ ಮಾಡ್ಕೊಂಡೆ, ಬಂದಿದ್ದು ಲೇಟು. ಯಾಕಂದರೆ ಸೈಟ್ ಸೀಯಿಂಗ್ ಎಲ್ಲ ನೋಡಿಕೊಂಡು ಟೈಮ್ ಆಗೋಗಿತ್ತು. ಅಷ್ಟರೊಳಗೆ ಬಾನ್ ಫೈರ್ ಆಗೋಗಿತ್ತು. ಒಂದೊಂದು ಆ್ಯಂಗಲ್ ಹೋಗಿ ನೋಡಿದ್ರು ಒಂದೊಂದು ಸೀನ್ ಕಾಣಿಸ್ತಾ ಇದೆ. ಸೊ ಈ ಒಂದು ರೆಸಾರ್ಟೇ ಒಂದು ವ್ಯೂವರ್ಸ್ ಪಾಯಿಂಟ್ ಅಂತ ಹೇಳ್ಬೋದು, ಆ ಥರ ಇದೆ. ಸೊ ರೈಟ್ ಸೈಡ್ ಎಲ್ಲ ಸಿಟಿ ವ್ಯೂ, ಸ್ಟ್ರೈಟಾಗಿ ನೋಡಿದ್ರೆ ಮೌಂಟೇನ್ ವ್ಯೂ. ಲೆಫ್ಟ್ ಸೈಡ್ ಕಾಲೋನಿಯಲ್ ಟೈಪ್ ಆಫ್ ಬಿಲ್ಡಿಂಗ್ಸ್ ಇರೋ ಥರ ಸ್ಟೇ ಇಟ್ ಸೆಲ್ಫ್ ಇಸ್ ಎಂಜಾಯ್. ಇವಾಗ ನೀವು ಇಲ್ಲಿ ನೋಡಿದ್ದಂದರೆ ಹೈ ಲೇಕ್ ವ್ಯೂ ಪಾಯಿಂಟ್ಗೆ ಬಂದಿದ್ದೀನಿ. ಹಿಂಗೆ ಅಂದರೆ ಅಕ್ಕೋಡೆ ಲೇಕ್ ವಿಚ್ ಇಸ್ ಮ್ಯಾನ್ ಮೇಡ್ ಅಂತ ಹೇಳಿರೋ ಲೇಕ್ ಮೇಲ್ ಪಾಯಿಂಟಿಂದ ನೋಡ್ಬೋದು. 6 sides ಇರೋದ್ರಲ್ಲಿ 1 side ಮಾತ್ರ ಕ್ಲೀನಾಗಿ ಕಾಣಿಸುತ್ತೆ. ಹೀಗೆ ದಟ್ 1 side, ಇನ್ನೊಂದು ಸೈಡ್ ಇರೋದು ಗಿಡಗಳಲ್ಲಿ ಕವರ್ ಆಗಿಬಿಟ್ಟಿದೆ. ಬಟ್ ಆ ಕಡೆ ನೋಡಿತ್ತಂದ್ರೆ ನಿಮ್ಗೆ ಕ್ಲೀನಾಗಿ ಗೊತ್ತಾಗುತ್ತೆ. ಆ ಕಡೆ ಸ್ವಲ್ಪ ಡಿವೈಡ್ ಆಗಿದೆ, ಈ ಕಡೆ ಡಿವೈಡ್ ಆಗಿದೆ. ಸೊ ಟೋಟಲಿ ಈ ಮ್ಯಾನ್ ಮೇಡ್ ಲೇಕ್ ಮಾಡಿರೋದು ಸ್ಟಾರ್ ಶೇಪ್ ಅದು. ಮೇಲಿಂದ ನೋಡೋಕ್ಕೆ ವ್ಯೂ ಚೆನ್ನಾಗಿದೆ. ಒಂದು 5 ನಿಮಿಷ ನಿಂತ್ಕೊಂಡು ಒಂದು ಫೋಟೋ ತೊಗೊಂಡು ಹೋಗ್ಬೋದು. ನೀವು ಒಂದು ಎಕ್ಸ್ಪೀರಿಯೆನ್ಸ್ ಮಾಡಬೇಕಂದ್ರೆ ಇಂಥ ಒಂದು ವೆದರ್ ಇರೋ ಪ್ಲೇಸ್ಗೆ ಹಿಲ್ ಸ್ಟೇಷನ್ ಬಂದ್ಬಿಟ್ಟು ಒಂದು ಲೆಮನ್ ಟೀ ಕೈಯಲ್ಲಿ ಇಟ್ಕೊಂಡು ಈ ಥರ ವ್ಯೂ ಪಾಯಿಂಟ್ ಮುಂದೆ ನಿಂತ್ಕೊಂಡು ಒಂದು ಸಿಪ್ ಹಾಕಿ ಹೆಂಗಿರತ್ತೆ ಅಂತ ಕಮೆಂಟ್ಸಲ್ಲಿ ನನಗೆ ಸೂಪರ್ ಆಗಿ. ನೆಕ್ಸ್ಟ್ ಸ್ಟಾಪ್ ನಾನು ಬಂದಿರೋದು ಸೋಲಾರ್ ಅಬ್ಸರ್ವೇಟರಿ ಮ್ಯೂಸಿಯಂ ಕೊಡೈಕೆನಾಲ್. 1780 ಇಂದ ಸ್ಟಾರ್ಟ್ ಆಗಿರೋ ಅಬ್ಸರ್ವೇಟರಿ ಇದು. ಇಲ್ಲಿ ತಗೊಂಡಿರೋ ಡೇಟಾ ಇಂದಾನೆ ನಮಗೆ ಬ್ಲ್ಯಾಕ್ ಸ್ಪಾಟ್ ಸೋಲಾರ್ ಪ್ಲೇಸ್ ಯಾವ ಡೈರೆಕ್ಷನ್ ಅಲ್ಲಿ ಬರುತ್ತೆ, ಅಲ್ಲಿಂದ ಹೌ ಸ್ಯಾಟಿಲೈಟ್ಸ್ ಆರ್ ಮೇಂಟೈನ್, ಸ್ಯಾಟಿಲೈಟ್ಸ್ ಆರ್ ಕಂಟ್ರೋಲ್ಡ್ ಅಂಡ್ ಪ್ರೊಟೆಕ್ಟೆಡ್ ಇನ್ಫಾರ್ಮೇಶನ್ ಎಲ್ಲ ಇದೆ. ಬಟ್ ಒಳಗೆ ಸ್ವಲ್ಪ ರೆಸ್ಟ್ರಿಕ್ಷನ್ ಇದೆ ವಿಡಿಯೋಗ್ರಫಿಗೆ. ಬಟ್ ನಾನು ಸ್ವಲ್ಪ ತಗೊಂಡು ಕೆಲವು ಇನ್ಫಾರ್ಮೇಶನ್ ಅನ್ಸಿದ್ದೀನಿ. ಸೊ ಯು ವಿಲ್ ಬಿ ಏಬಲ್ ಟು ಸಿ ದಿಸ್ ಅಂಡ್ ಫರ್ದರ್ ಥಿಂಗ್. ಸಾರಿ, ಇವಾಗ ಮಳೆ ಬರ್ತಾ ಇದೆ. ಸೊ ಮೈ ಲೆನ್ಸ್ ಇಸ್ ಗೆಟಿಂಗ್ ಕವರ್ಡ್ ವಿತ್ ವಾಟರ್. ಅದರಿಂದ ಅಲ್ಲಲ್ಲಿ ಮಂಜು ಕಾಣಿಸ್ತಾ ಇದ್ದೀನಿ. ಬಟ್ ಇಟ್ಸ್ ಓಕೆ. ಸೊ ಹೆಲೋ ಎವ್ರಿವನ್. ನೆಕ್ಸ್ಟ್ ಸ್ಟಾಪ್ ನಾವು ಬಂದಿರೋದು ಕೊಡೈಕೆನಾಲ್ ಹಾರ್ಟಿಕಲ್ಚರ್ ಸೊಸೈಟಿ ಅವ್ರದ್ದು ರೋಸ್ ಗಾರ್ಡನ್ ಅಂತ ಇಲ್ಲದೆ ಇದು ವಿಧ ವಿಧವಾದ ಫ್ಲವರ್ಸ್ನ ನೀವು ನೋಡ್ಬೋದು. ಟೋಟಲ್ 1500 ಡಿಫ್ರೆಂಟ್ ಟೈಪ್ಸ್ ಆಫ್ ಫ್ಲವರ್ಸ್ ಇದೆ ಅಂತ ಹೇಳ್ತಾರೆ. ಸೊ ನೋಡ್ತಾ ಇರೋವಾಗ ನಿಮಗೇನು ವಿಡಿಯೋಲ್ಲಿ ತೋರಿಸ್ತೀನಿ. ಅನದರ್ ಟೈಪ್ ಆಫ್ ಫ್ಲವರ್ ಇರುತ್ತೆ. ಆಮೇಲೆ ಬರ್ತಾ ಬೇರೆ ಬೇರೆ ಫ್ಲವರ್ಸ್ನ ನೋಡ್ತಾ ಇರ್ತೀರ. ಸೊ ಸೀನಿಕ್ ಬ್ಯೂಟಿ ಚೆನ್ನಾಗಿದೆ, ಫೋಟೋಸ್ಗಳು ಎತ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ. ಬಂದಾಗ ಇದನ್ನ ಮಿಸ್ ಮಾಡಿಬಿಟ್ಟು. ಸೊ ರೋಸ್ ಗಾರ್ಡನ್ಗೆ ಹೋಗಿ ನನ್ನ ರಿವ್ಯೂ ಏನಂದರೆ, ಎಸ್ ನೀವು ಟ್ರೈ ಮಾಡ್ಬೋದು. ಪಿಕ್ಚರಸ್ಕ್ ಪ್ಲೇಸಸ್ ಇದೆ. ಸ್ವಲ್ಪ ನಡ್ಕೊಂಡು ಹೋಗಿದ್ದಂದ್ರೆ ಸ್ವಲ್ಪ ಫೀಲ್ ಆಗ್ಬೋದು. ಹಂಗೆ ಹೇಳ್ದಂಗೆ ಫ್ಯಾಮಿಲಿ ಜೊತೆ ಬಂದಿದ್ದೀನಿ, ನಮ್ಮ ತಾತ ಜೊತೆ ಬಂದಿದ್ದೀನಿ ಅಂದಿರೋದ್ರಿಂದ ಜಾಸ್ತಿ ನಡೆಯೋಕ್ಕಾಗಲ್ಲ ಅನ್ನೋ ಟೈಮಲ್ಲಿ ಎಲೆಕ್ಟ್ರಿಕ್ ಗಾಡಿನೂ ಅವೈಲೇಬಲ್ ಇದೆ. ನೀವು ಅದನ್ನ ಚೂಸ್ ಮಾಡ್ಕೋಬೇಕಂದ್ರೆ ಪರ್ ಪರ್ಸನ್ 30 rupees ಆನ್ ಟಾಪ್ ಆಫ್ ದಿ ಟಿಕೆಟ್ ಎಕ್ಸ್ಟ್ರಾ ಕೊಡ್ಬೇಕಾಗತ್ತೆ ಅಷ್ಟೇ. ಅವರೇ ನಿಲ್ಲಿಸ್ತಾರೆ. ಈ ಒಂದೊಂದು ಪ್ಲೇಸಲ್ಲಿ ಫೋಟೋಸ್ ತಗೋಬೋದು, ಚೆನ್ನಾಗಿದೆ ಅಂತ ಅವರೇ ಸಜೆಸ್ಟ್ ಮಾಡ್ಬಿಟ್ಟು ನಿಲ್ಲಿಸ್ತಾರೆ. ಸೊ ಅಷ್ಟೇ, ಇಟ್ಸ್ ಅ ಗುಡ್ ಪ್ಲೇಸ್ ಟು ವಾಚ್. ವಿಸಿಟ್ ಮಾಡ್ಬೋದು ಫ್ರೆಂಡ್ಸ್. ನಾನು ಇವಾಗ ಇರೋ ಜಾಗದಲ್ಲಿ ಮಿಸ್ಟ್ ತುಂಬಿಕೊಂಡು ಹೋಗಿದೆ. ಅಂದರೆ
ಸೊ ದ ಲೋವರ್ ಲೆವೆಲ್ ಆಫ್ ಕ್ಲೌಡ್ಸ್ ಎಲ್ಲ ತುಂಬ್ಕೊಂಡು ಹೊರಟಾಗಿದೆ. ಲಿಟ್ರಲಿ ಆಕಾಶದಲ್ಲಿರೋ ಫೀಲಿಂಗ್ ಇದೆ. ಸಿ ದಿಸ್. ನಾನು ಇವಾಗ ನೆಕ್ಸ್ಟ್ ಹೋಗ್ತಾ ಇರೋ ಪ್ಲೇಸ್ ಅಂದರೆ ಪೆಂಗ್ವಿನ್ಸ್ ನಾಸ್ ಅಂತ. ಸೊ ಇಲ್ಲಿಂದ ಒಂದು 1 ಕಿಲೋಮೀಟರ್ ಡೌನ್ ದ ಹಿಲ್ ಟ್ರೆಕ್ ಇದೆ. ಟ್ರೆಕ್ ಹೋಗಾದ್ಮೇಲೆ ಸ್ಪೆಷಾಲಿಟಿ ಆಫ್ ಪೆಂಗ್ವಿನ್ಸ್ ನಾಸ್ ಏನೇ ಅಂದರೆ ಕ್ಲಿಫು ಪೆಂಗ್ವಿನ್ಸ್ ನೋಸ್ ಹೆಂಗೆ ಶೇಪ್ ಆಗಿರುತ್ತೋ ಆ ಥರ ಶೇಪ್ ಆಗಿದೆ. ಎವ್ರಿಥಿಂಗ್ ನ್ಯಾಚುರಲ್. ಸೊ ಅದಕ್ಕೋಸ್ಕರ ಅದಕ್ಕೆ ಪೆಂಗ್ವಿನ್ಸ್ ನೋಸ್ ಅಂತ ಹೆಸರು ಬಂದಿದೆ. ಈ 1 ಕಿಲೋಮೀಟರ್ ಟ್ರೆಕ್ ಮಾಡ್ಕೊಂಡು ಕೆಳಗೆ ಹೆಂಗಿರುತ್ತೋ ನೋಡೋದು. ಸೊ ಕಾಮಿಡಿ ಏನಂದರೆ ಆ್ಯಕ್ಚುಲಿ ಒಂದು ಮೇಲಿಂದ ಕೆಳಗೆ ಇಳಿಬೇಕಂದ್ರೆ ಆಲ್ಮೋಸ್ಟ್ 1.5 ಕಿಲೋಮೀಟರ್ ಕೆಳಗೆ ಇಳಿಬೇಕು ಪೆಂಗ್ವಿನ್ ನೋಸ್ಗೆ. ಸೊ ಇಲ್ಲಿ ನಾನು ನೋಡ್ತಾ ಇರೋದು ಹೆಂಗೆ ಅಂದರೆ ಗಂಡನ್ನ ಹೆಂಡತಿ ಬೈತಾ ಇದ್ದಾಳೆ, ಹೆಂಡತಿನ ಗಂಡ ಬೈತಾ ಇದ್ದಾನೆ, ಅಪ್ಪ ಅಮ್ಮನ ಮಕ್ಕಳು ಬೈತಾ ಇದ್ದಾರೆ, ಮಕ್ಕಳು ಅಪ್ಪ ಅಮ್ಮನ ಬೈತಾ ಇದ್ದಾರೆ. ಏನಕ್ಕೆ ಕರ್ಕೊಂಡು ಬಂದೆ ಇಲ್ಲಿ, ನಿನಗೇನು ಬೇರೆ ಕೆಲಸ ಇಲ್ವಾ, ನೀನು ಹೇಳ್ಬೇಕು, ನನ್ನನ್ನು ಹೇಳ್ಬೇಕು ಅಂತ ಚೆನ್ನಾಗಿ ಬೈಕೊಂತ ಇರ್ತಾರೆ. ಯಾಕೆಂದರೆ ಫಿಟ್ನೆಸ್ ಈಸ್ ಇಂಪಾರ್ಟೆಂಟ್ ಟು ಟ್ರೆಕ್ ಇನ್ ದಿಸ್ ಕೈಂಡ್ ಆಫ್ ಪ್ಲೇಸಸ್. ಒಂದು ಕಮರ್ಷಿಯಲ್ ಮೂವಿ ಥರ ಅಪ್ಸ್ ಆ್ಯಂಡ್ ಡೌನ್ಸ್ ಇದೆ, ವಾಟರ್ ಫಾಲ್ಸ್ ಇದೆ, ಮೈಲ್ಡ್ ವಾಟರ್ ಫಾಲ್ಸ್, ಫಾಗ್ ತುಂಬಿದೆ. ಇಟ್ ಈಸ್ ವರ್ತ್ ಟ್ರೈಯಿಂಗ್, ಇಟ್ ಈಸ್ ವರ್ತ್. ಸೊ ನಾನು ಇವಾಗವರೆಗೂ ಹೋಗಿರೋ ಪ್ಲೇಸಸಲ್ಲಿ ಇಷ್ಟು ಎಕ್ಸೈಟ್ ಆಗಿಲ್ಲ. ಇಟ್ ಈಸ್ ಅಮೇಝಿಂಗ್, ಯು ಹ್ಯಾವ್ ಟು ಟ್ರೈ. ಅಂದರೆ ಅದೇ ಹೇಳ್ದಂಗೆ ನೀವು ಮೆಂಟಲಾಗಿ ಫಿಸಿಕಲಾಗಿ ಪ್ರಿಪೇರ್ ಆಗಿರಬೇಕು. ಮೆಂಟಲಾಗಿ ಪ್ರಿಪೇರ್ ಆಗಿ ಫಿಸಿಕಲ್ ಆಗಿಲ್ಲ ಅಂದ್ರೂ ಆಗಲ್ಲ, ಫಿಸಿಕಲಾಗಿ ಪ್ರಿಪೇರ್ ಆಗಿ ಮೆಂಟಲಾಗಿ ಪ್ರಿಪೇರ್ ಆಗಿಲ್ಲ ಅಂದ್ರೂ ಆಗಿಲ್ಲ. ಸೊ ಬೋತ್ ಶುಡ್ ಗೋ ಹ್ಯಾಂಡ್ ಇನ್ ಹ್ಯಾಂಡ್. ಯು ವಿಲ್ ಹ್ಯಾವ್ ದ ಬೆಸ್ಟ್ ಟೈಮ್ ಆಫ್ ಕೊಡೈಕೆನಾಲ್ ವಿಸಿಟ್. ಮರಗಳ ಸೌಂಡ್ಗಿಂತ, ಗಾಳಿ ಸೌಂಡ್ಗಿಂತ ವಾಟರ್ ಫಾಲ್ಸ್ ಸೌಂಡ್ ಏನೂ ಕೇಳಿಸ್ತಾ ಇಲ್ಲ. ಎಲ್ಲರೂ ಉಸಿರಾಡ್ತಾ ಇರೋ ಬುಸು ಬುಸು ಸೌಂಡೇ ಜಾಸ್ತಿ ಕೇಳಿಸ್ತಾ ಇದೆ ಈ ಪಾರ್ಕಲ್ಲಿ. ದೀಸ್ ಆರ್ ಸಮಥಿಂಗ್ ವಿಚ್ ಈಸ್ ವರ್ತಿ ಫಾರ್ ಪೀಪಲ್ ಹೂ ಆರ್ ಫಿಟ್ನೆಸ್ ಎಂಥೂಸಿಯಾಸ್ಟ್ ಆ್ಯಂಡ್ ಆಲ್ಸೋ ಹೂ ಆರ್ ಫಿಟ್ ಇನ್ ದರ್ ಬಾಡಿ. ನಾನೇನೋ ಕಿತ್ತಾಕ್ತೀನಿ ಅಂತ ಬಂದಿದ್ದಂದರೆ ನೀವು ಮಧ್ಯದಲ್ಲಿ ಸಿಕ್ಕಾಕ್ತೀರಾ, ಬೇರೆ ಪ್ಲ್ಯಾನ್ಸ್ ಎಲ್ಲ ನೋಡ್ಕೊಳಕ್ಕಾಗಲ್ಲ. Be very prepared mentally and physically to trek in this kind of places. Destination reach early. The dolphin nose, what I'm referring is what you are seeing back here. So ಹೇಳ್ದಂಗೆ ಡಾಲ್ಫಿನ್ ನೋಸ್ ಹೆಂಗಿರುತ್ತೋ ಆ ಶೇಪಲ್ಲಿ ಕ್ರಿಯೇಟ್ ಆಗಿರೋದ್ರಿಂದ ಇದಕ್ಕೆ ಡಾಲ್ಫಿನ್ ನೋಸ್ ಪ್ಲಾನ್ ಅಂತ ವ್ಯೂ ಪಾಯಿಂಟ್ ಅಂತ ಹೇಳಿದ್ರು. ಅಲ್ಲಿಂದ ನೋಡಿದ್ರೆ ಪಾಯಿಂಟಿಂಗ್ ಇರುತ್ತೆ. ಲೆಟ್ ಅಸ್ ಸಿ. ಸೊ ನಾನು ಹೋಗ್ತಾ ಇರೋ ಪ್ಲೇಸ್ ಇಲ್ಲಿಗೆ. ಆ ಟಿಪ್ಪಿಂದ ನೋಡಿದ್ರೆ ಹೆಂಗಿರುತ್ತೆ ಅಂತ ಐ ವಿಲ್ ಶೋ ಯು. ಫೈನಲಿ ರೀಚ್ ದ ಡೆಸ್ಟಿನೇಷನ್. ಸೊ ಟಿಪ್ಪಿಂದ ನೋಡಿದ್ರೆ ಭಯಂಕರವಾಗಿದೆ. ನೀವು ಕೊಡೈಕೆನಾಲ್ ಬಂದರೆ ಡಾಲ್ಫಿನ್ ನೋಸ್ ಮಾತ್ರ ಮಿಸ್ ಮಾಡೋದು. ಇಟ್ಸ್ ಅಮೇಝಿಂಗ್. ದ ವ್ಯೂಸ್, ದ ಪಾಯಿಂಟ್, ಅಡ್ರಿನಲೈನ್ ರಶ್ ಅನ್ನೋ ಥರ ಒಂದು ಅಡ್ವೆಂಚರ್ ಪ್ಲೇಸ್. ಸೊ ಡೋಂಟ್ ಅಟ್ ಆಲ್ ಮಿಸ್. ಇವಾಗ ರಿಟರ್ನ್ ಹೋಗೋದೇ ಚಾಲೆಂಜಿಂಗ್ ಆಗಿದೆ ಅಂತ ಅನ್ಕೊತೀನಿ, ಬಿಕಾಸ್ ಆಫ್ ದಿ ಎಕ್ಸ್ಪ್ರೆಷನ್ಸ್ ಆಫ್ ಎವ್ರಿ ಒನ್ ಹೂ ಇಸ್ ಗೋಯಿಂಗ್ ಬ್ಯಾಕ್. ಲೆಟ್ ಮಿ ಸಿ. ಇವಾಗ ನಾನು ರಿವರ್ಸ್ ಹೋಗ್ತಾ ಇದ್ದೀನಿ. ಆಲ್ಮೋಸ್ಟ್ 30% ಆಫ್ ದ ವೇ ಇಸ್ ಕವರ್ಡ್. ಸೊ ಸ್ವಲ್ಪ ಬೇಗ ಸ್ಪೀಡಾಗಿ ಹೋಗ್ಬೇಕು ಅಂದ್ರೂ ಹೋಗ್ಬೋದು, ಬಟ್ ಈ ಸುತ್ತಮುತ್ತ ಇರೋರು ಓಡಬೇಡ ಅಂತ ಇದ್ದಾರೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಆರಾಮಾಗಿ ಎಕ್ಸ್ಪೀರಿಯೆನ್ಸ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೀವು ಜಿಮ್ಗೆ ಹೋಗ್ತಾ ಇದ್ದರೆ ಲೆಗ್ ವರ್ಕೌಟ್ ಮಾತ್ರ ಯಾವತ್ತೂ ಮಿಸ್ ಮಾಡಬೇಡಿ, ಬಿಕಾಸ್ ತುಂಬ ಫನ್ ಮಿಸ್ ಆಗ್ತೀರಾ. ಇಂಥ ಪ್ಲೇಸಸ್ ಎಲ್ಲ ನಡಿಬೇಕಂದ್ರೆ ನೋಡಿ, ನಿಮ್ಮ ಕಾಲು ಸ್ಟ್ರಾಂಗ್ ಇರಬೇಕು. ಅದ್ರ ಜೊತೆಗೆ ನಿಮ್ಮ ಕಾರ್ಡಿಯೋ ಮಾತ್ರ ಮಿಸ್ ಮಾಡಲೇಬೇಡಿ. ನೀವು ನಿಮ್ಮ ಕಾಲು ಎಷ್ಟು ಸ್ಟ್ರೆಂತ್ ಇದ್ರೂ ನಿಮ್ಮ ಕಾರ್ಡಿಯೋ ನಿಮಗೆ ಸಹಕರಿಸಿಲ್ಲ ಅಂದರೆ ಇಂಥವೇನೂ ಕಿತ್ತಾಗಕ್ಕಾಗಲ್ಲ. ಸೊ ಫೋಕಸ್ಡಾಗಿ ವರ್ಕೌಟ್ ಮಾಡಿದಂದರೆ ಯು ವಿಲ್ ಬಿ ಏಬಲ್ ಟು ಎಕ್ಸ್ಪ್ಲೋರ್ ಆ್ಯಂಡ್ experience the ups and downs of the world. Parts of the trek. ನೋಡ್ತಾ ಇದ್ದೀರಲ್ಲ, I came up within 15 minutes, but there is only 100 meters. ಆದ್ರೂ I am exhausted. The last slogger to reach the point is जोर लगा के ऐसा, जोर लगा के ऐसा, जोर लगा के ऐसा, जोर लगा के
I saw reached at the exact time. ಹತ್ತಕ್ಕಾಗಿಲ್ಲ ಅಂದಾಗ ಅನಿರುದ್ಧದು ಪ್ಲೇ ಲಿಸ್ಟ್ ಹಾಕ್ಕೊಂಡೆ. ಎಲ್ಲಿಂದ ಎನರ್ಜಿ ಬಂತೋ ಗೊತ್ತಿಲ್ಲ. I reached the road. I made it. If you are a first time trekker or less fitness freak, ಯಾವತ್ತಾದರೂ ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ಮಾಡ್ತಾ ಇದ್ದೀರಾ ಅಂದರೆ ಯು ನೀಡ್ ಟು ಬಿ ವೆರಿ ವಾಚ್ಫುಲ್ ಅಬೌಟ್ ಯುವರ್ ಟೈಮ್. ಒಂದು 3 hours ಇಟ್ಕೋಬೇಕು ನೀವು ಟೈಮ್ನ. ಹೋಗೋಕೆ 1 hour, ಸುಧಾರಿಸ್ಕೊಳ್ಳೋಕೆ 15-20 minutes ಆಗುತ್ತೆ. ಅಲ್ಲಿ ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಮಾಡಿ ಮೇಲಕ್ಕೆ ಬರೋಕ್ಕೆ ಇನ್ನೊಂದು 1 hour ಆಗುತ್ತೆ. ಸೊ ನೀವು ನೋಡ್ತಾ ಇದ್ದೀರಲ್ಲ, ಈ ಥರ ಇರುತ್ತೆ ಕಾರ್ಡಿಯೋ. ಸೊ ಇಟ್ ವಾಸ್ ಅ ಫನ್, ಅಮೇಝಿಂಗ್ ಆ್ಯಂಡ್ ಅಡ್ವೆಂಚರಸ್ ಟ್ರೆಕ್. ಅಲ್ಲಿ ಹೋಗಾದ್ಮೇಲೆ ಆ ಸೀನ್ ಮಾತ್ರ ನೆಕ್ಸ್ಟ್ ಲೆವೆಲಾಗಿತ್ತು. ಇಲ್ಲಿಗೆ ಬಂದಾಗ ಡೆಫಿನೆಟಾಗಿ ಮಿಸ್ ಮಾಡಬೇಡಿ. ಸೊ ಒಂದು ದಿನದಲ್ಲಿ ಬ್ರಯಾಂಡ್ ಪಾರ್ಕು, ಗುಣ ಕೇವು, ಪಿಲ್ಲರ್ ರಾಕು, ಆಮೇಲೆ ಪಿಂಗ್ವಿನ್ ಹೌಸ್, ಈ 4 ಇಟ್ಕೊಂಡಿದ್ದೆ ಅಂದರೆ ಒಂದು ದಿನದಲ್ಲಿ ನೀವು ಮುಗಿಯುತ್ತೆ. ಸೊ ಯು ವಿಲ್ ಹ್ಯಾವ್ ಅ ವೆರಿ ಗುಡ್ ಯೂಸ್ ಆಫ್ ಟೈಮ್. ಸೊ ಆ್ಯಸ್ ಅ ಫ್ಯಾಮಿಲಿ ಟ್ರಿಪ್ ಕೊಡೈಕೆನಾಲ್ ಫಸ್ಟ್ ಟೈಮ್ ಬಂದೆ ನಾನು. ಲಾಸ್ಟ್ ಸ್ಟಾಪ್ ಪೈನ್ ಫಾರೆಸ್ಟ್ ನೋಡ್ತಾ ಇದ್ದೀರಲ್ಲ. ಸೊ ಲಾಸ್ಟ್ ಸ್ಟಾಪ್ ರಿಸರ್ವ್ಡ್ ಏರಿಯಾ. ಇಂಟರ್ನೆಟ್ ಸ್ವಲ್ಪನೂ ಇರಲ್ಲ, ನೆಟ್ವರ್ಕ್ ಸ್ವಲ್ಪ ಇರಲ್ಲ. ಸೊ ಇಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ, ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ 2-3 ಫೋಟೋ ತಗೊಂಡು ನೇಚರ್ನ ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಮಾಡಿ, ಸ್ವಲ್ಪ ಏನಾದರೂ ತಿಂದು ಹಿಂದಕ್ಕೆ ಹೋಗ್ಬೋದು. ಸೊ ಟೋಟಲಿ ಇಟ್ ವಾಸ್ ವರ್ತ್. ಅಡ್ವೆಂಚರಸ್ ಟ್ರಿಪ್ಗೆ ನೆಕ್ಸ್ಟ್ 2 months ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಮಾಡಾದ್ಮೇಲೆ ಐ ವಿಲ್ ಪೋಸ್ಟ್ ದಟ್ ವ್ಲಾಗ್ ಆಸ್ ಟಿಲ್ ದೆನ್ ಬಾಯ್.